ಗಾಳಿ ನನಗರಿವಿಲ್ಲದಂತೆಯೇ ನಮ್ಮ ಗುರುಗಳು ನಮಗೆ ಪ್ರಸಾದಿಸಿದಂತಹ ರೌದ್ರಾಸ್ತ್ರದಲ್ಲಿ ನೆಲೆ ನಿಂತು ಅದರ ಘನತೆಯನ್ನು ಹಾಳು ಮಾಡಿದ ನಿವಾಳಿ ನೀನು. ಈಗ ಮತ್ತೊಮ್ಮೆ ಒಂದು ಪ್ರಯೋಗಿಸುವನ್ನು ಹಾಗೆ ಹೇಳ್ತಾ ಇದ್ದ. ನಿನ್ನ ಹಾಗೆ ಪರರ ಹಂಗಿನಲ್ಲಿ ವಿರೋಧಿಯ ನಾಶವನ್ನು ಮಾಡಬೇಕಾದ ದಯನೀಯವಾದ ಬದುಕು ಕರ್ಣನದ್ದು ಅಂತ ತಿಳಿದೆಯಾ? ನಾನಂಗವಿಕಲ ಅಲ್ಲ. ನಮ್ಮ ವಿರೋಧಿಯನ್ನು ನಾಶ ಮಾಡುವುದಕ್ಕೆ ಬೇಕಾದಷ್ಟು ನಮ್ಮದ್ರೇ ಸತ್ವ ಉಂಟು. ಪರರ ಹಂಗಿನಲ್ಲಿ ವಿರೋಧಿಯನ್ನು ಗೆಲ್ಲುವ ಕರ್ಣ ನಾನಲ್ಲ. ಕೀಳು ಮಾಡದಿರಗಡ ಕೀಳು ಮಾಡದಿರಗಡ ಬಾಣವ ಮೇಳವಿಸಿರಿ ತೊಡುವುದೆನಲ್ಲ ರವಿಜಾತಕ್ಕೆಂದ ರಾಮದೇವ ಆ ಕಾಲಕ್ಕೆ ಅವನ ಮಹಿಮಾಯೋಗ್ಯತೆಯ ಬಡಿಯಚ್ಚಿನ ಹಾಗೆ ಇಲ್ಲಿ ಪ್ರತಿಬಿಂಬಿಸುತ್ತಿರುವವ ನೀನೊಬ್ಬ. ನಾನು ಅವ ಬಿಟ್ಟಿರುವಂತಹ ಶರಗಳೆಲ್ಲ ಮತ್ತೊಮ್ಮೆ ಅವನ ಕೈ ಸೇರುತ್ತಿದ್ದವಂತೆ. ಆ ಸಾಮರ್ಥ್ಯದ ಶರಗಳವನಲ್ಲಿ ಇದ್ದುವಂತೆ. ಸಾಮರ್ಥ್ಯದ ಶರಗಳಿಲ್ಲದೆ ಇದ್ರೆ ಏನು? ನಿನಗೊಂದು ಬಯಸದೆ ಭಾಗ್ಯವೊಂದು ಒದಗಿ ಬಂತಲ್ಲ. ಯಾವುದು? ಇದು ಅದು ನಿನ್ನ ಭಾಗ್ಯಾಕಾಶದ ಬಾಲಮಾರ್ತಾಂಡ ಅಂತ ತಿಳಿ. ಇದು ಮತ್ತೆ ಗೆಲ್ಲುವಲ್ಲಿ ನೀನು ಉಪಯೋಗಿಸಲೇಬೇಕಾದ ನಿನ್ನ ಗೆಲುವನ್ನು ಮಾಡಿಕೊಡಬಹುದಾದಂತಹ ಸಂಪೂರ್ಣ ಯೋಗ್ಯತೆ ಉಳ್ಳಂತಹ ಬಾಣ ಅದು. ಆಗ ಹೇಳಿದೆಯಲ್ಲ, ಅನುಸಂಧಾನವನ್ನೊಮ್ಮೆ ಮಾಡಿದ ಮೇಲೆ ತೆಗಿಲಿಕ್ಕಿಲ್ಲ. ಯೋಧ ಧರ್ಮ ಅದಲ್ಲ, ಯುದ್ಧ ಧರ್ಮಕ್ಕೆ ನಾವು ಮೀರಿದ ಹಾಗಾಗ್ತದೆ. ಎಲ್ಲ ಸರಿ, ನಾನು ಅದರಿಂದ ಕೋಪಗೊಳ್ಳುವುದೇ ಇಲ್ಲ. ಆಗ ನಾನು ಕೊಟ್ಟಿರುವಂತಹ ಸಲಹೆ ಸೂಚನೆ ಅದು ಧರ್ಮಕ್ಕೆ ಹೋಯಿತು, ತೊಂದರೆ ಇಲ್ಲ. ನೀನು ಮಾತಾಡಿಸಿ ನನ್ನ ಮಾತಿಗೆ ಮೌಲ್ಯ ಕೊಡಲಿಲ್ಲ ಎನ್ನುವುದರಿಂದ ಖೇದ ಪಡುವುದೇ ಇಲ್ಲ ನಾನು. ಈಗ ನೀನು ಅದನ್ನು ಪ್ರಯೋಗಿಸಿದೆ ಅಂತ ಆದ್ರೆ ಸಂತೋಷ ಪಡ್ತೇನೆ. ಯಾಕೆ ಗೊತ್ತಾ? ಕೀಳು ಮಾಡದಿರ ಕಟ ಬಾಣವ ಮೇಳೈಸಿ ತೊಡು. ಆಗ ಏನು ನಿನ್ನ ಅವಜ್ಞೆಯಿಂದ ನಾನು ಹೇಳಿದಂತಹ ವಿಷಯವನ್ನು ನೀನು ಗ್ರಹಿಸದೇ ಇದ್ದದ್ದರಿಂದ ಅಥವಾ ನೀನು ಅನುಸಂಧಾನ ಮಾಡಿದ ಮೇಲೆ ನನ್ನಲ್ಲಿ ಕೇಳಿದ್ದರಿಂದ ಮತ್ತೆ ನಾನು ಹೇಳುವುದನ್ನು ತಕ್ಕೊಳ್ಳಿಕ್ಕೆ ಆಗುವುದಿಲ್ಲ ಏನು ಯಾವುದೇ ಇರಲಿ, ಈಗ ಅದಕ್ಕೇನು ಅಡ್ಡಿ ಇಲ್ವಲ್ಲ. ಈಗ ಬಾಣವನ್ನು ನಿಂತಿದೆ, ಅದನ್ನು ನೀನು ಇನ್ನೊಮ್ಮೆ ನೀನು ತೊಟ್ಟೆ ಅಂತ ಆದ್ರೆ ಪೂರ್ಣವಾದಂತಹ ಜಯವನ್ನು ಒದಗಿಸಿಕೊಡ್ತದೆ. ಬಹುಶಃ ಇದು ಕೆಲವು ವರ್ಷಕ್ಕಿಂತ ಮೊದಲು ಕೌರವನಿಗೆ ಮತ್ತೆ ಸಿಕ್ತಿದ್ರೆ ನಿನ್ನ ಹಾಗೆ ಸಾಕ್ತಿದ್ದನೋ ಏನು. ಅರ್ಜುನನನ್ನು ಪ್ರಬಲವಾಗಿ ವಿರೋಧಿಸುವಂತಹ ಒಬ್ಬಾತ ನೀನು ಎನ್ನುವುದರಿಂದಲೇ ಕೌರವನಿಗೆ ಬಹಳ ಹತ್ತಿರನಾದ. ಬಹುಶಃ ಇದು ಅಂಥದ್ದೇ ಮತ್ತೊಂದು ಅಂತ ತಿಳಿಯುತ್ತಿದ್ರೆ ಮತ್ತೊಂದು ಜಾಗದಲ್ಲಿ ಮಣೆ ಹಾಕ್ತಿದ್ರೋ ಏನು. ಬಹುಶಃ ಅದರ ದೌರ್ಭಾಗ್ಯ ಅದು ಸಿಕ್ಕಲಿಲ್ಲ, ನಿನಗಾದ್ರೂ ಸಿಕ್ಕಿತಲ್ಲ. ಈಗ ಬಿಡು, ಜಯವನ್ನು ಸಾಧಿಸಿ. ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಬೆಂಬಲಿಸಿ. ಯಕ್ಷಗಾನ ಗೆಲ್ಗೆ.